कात्यायनाय विद्महे कन्याकुमारी धीमहि तन्नो दुर्गे प्रचोदयात्। ಓಂ ದೋಂ ದುರ್ಗಾಯ ನಮಃ. ಈಗ ನಾವು ಶ್ರೀ ವಾಸ್ತು ಚಾನಲಲ್ಲಿ ಏನು ನೋಡೋಣ ಅಂದರೆ ಕಫ, ಕೆಮ್ಮು, ಜ್ವರ, ವೀಸಿಂಗ್, ಥೈರಾಯ್ಡು ಈ ಥರ ಯಾವುದೇ ಸಮಸ್ಯೆ ರೋಗಬಾಧೆ ಇರಲಿ, ಇದಕ್ಕೆ ಈಸಿಯಾದ ಒಂದು ಔಷಧಿ ಏನು ಅನ್ನೋದನ್ನು ನೋಡೋಣ. ಈಗ ನೀವು ಒಂದು ಅರ್ಧ ಲೀಟ್ರು ಅಷ್ಟು ನೀರು ತಗೊಳ್ಳಿ, ಮತ್ತು 8 ವಿಲ್ಲದ ಎಲೆ, 8 ವಿಲ್ಲದ ಎಲೆ, 1 ಮೊಳ ಅಷ್ಟು ತುಳಸಿ ತಗೊಳ್ಳಿ. ಇದು ಎರಡನ್ನು ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಮಿಕ್ಸಿ ಒಳಗಡೆ ಹಾಕಿಬಿಡಿ. ಆಮೇಲೆ ಅದಕ್ಕೆ 2 ಸ್ಪೂನಷ್ಟು ಜೀರಿಗೆ, 2 ಸ್ಪೂನ್ ಮೆಣಸು, 2 ಸ್ಪೂನ್ ಧನಿಯಾ, 10 ಬೆಳ್ಳುಳ್ಳಿ, ಬೆಳ್ಳುಳ್ಳಿ 10 ಪೀಸ್ ಅದರ ಜೊತೆಗೆ ಹಾಕಿಬಿಟ್ಟು, ಆಮೇಲೆ ನಿಮ್ಮ ಮನೆಯಲ್ಲಿ ನಾಟಿ ಬೆಲ್ಲ ಯಾವುದಾದ್ರೂ ಇಲ್ಲ ತಾಟಿ ಬೆಲ್ಲ ಇದ್ದರೆ ತಾಟಿ ಬೆಲ್ಲ, ಬೇರೆ ಬೆಲ್ಲ ಇದ್ದರೆ ಯೂಸ್ ಮಾಡಿ. ಹಂಗಿಲ್ಲ ಅಂದರೆ ನಾರ್ಮಲ್ ಬೆಲ್ಲನೇ ಸ್ವಲ್ಪ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸಿಯಲ್ಲಿ ಚೆನ್ನಾಗಿ ರನ್ ಮಾಡಿ, ಆಮೇಲೆ ಫಿಲ್ಟ್ ಮಾಡಬೇಡಿ, ಅದರ ಜೊತೆಗೆ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಆದಮೇಲೆ ಅದನ್ನು ಫಿಲ್ಟ್ ಮಾಡಿ ಇಟ್ಕೊಳ್ಳಿ. ಇದು 3 ದಿನಕ್ಕೆ ನಿಮಗೆ ಚೆನ್ನಾಗಿರುತ್ತೆ. ಆದರೆ ಫ್ರಿಜ್ಜಲ್ಲಿ ಇಡಬಾರ್ದು. ಬೆಳಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಬಿಸಿ ಮಾಡಿ ಇಟ್ರಿ ಅಂದರೆ 3 ದಿನ ಚೆನ್ನಾಗಿರುತ್ತೆ. ಈಗ ಇದನ್ನು 8 ವಯಸ್ಸಿಂದ 15 ವಯಸ್ಸು ಒಳಗಡೆ ಇರೋರಿಗೆ 50 ml ಕೊಡಬೇಕು ದಿನ. 3 ದಿನ ಕೊಟ್ರಿ ಅಂದರೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಆದರೆ 15 ಇಯರ್ಸ್ ಮೇಲೆ ಇರೋರಿಗೆ 100 ml ಕೊಡಬೇಕು. ಅದೂ ಅಷ್ಟೇ. ಆಮೇಲೆ ಹುಟ್ಟಿ 10 ದಿನ ಆಗಿದೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವ್ರಿಗೆಲ್ಲ ವಾರಕ್ಕೆ 2 ಸರಿ 1 ಸ್ಪೂನಷ್ಟು ಕುಡಿಸಿದ್ರೆ ಸಾಕು. ಅವ್ರಿಗೆ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಕಫ, ಕೆಮ್ಮು, ಹಾಲು ಜಾಸ್ತಿ ಕುಡಿಯೋದ್ರಿಂದ ಅವ್ರಿಗೆ ಬೇಗ ಜ್ವರ ಇದೆಲ್ಲ ಅಟ್ಯಾಕ್ ಆಗುತ್ತಾರೆ. ಇದೆಲ್ಲ ಬೇಗ ಬರದೆ ನೋವನ್ನು ಎದುರಿಸುವ ಶಕ್ತಿ ಅವ್ರಿಗೆ ಸಿಕ್ಕತ್ತೆ. ವಿಳ್ಯದ ಎಲೆಯಲ್ಲಿ ಐರನ್ ಕಂಟೈನ್ ಇದೆ, ಕ್ಯಾಲ್ಸಿಯಂ ಸ್ಟ್ರೆಂತ್ ಕೂಡ ಇದೆ. ತುಳಸಿ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ತುಳಸಿಯ ಮಹಿಮೆ ಏನು ಅಂತ. ಆ ಥರ ತುಳಸಿ, ಈ ಧನಿಯಾ ಇದೆಲ್ಲ ಆ್ಯಡ್ ಮಾಡಿ ನೀವು ಕೊಟ್ಟಾಗ, ಆಮೇಲೆ ಇದು ಡೆಂಗ್ಯೂ ಫೀವರ್ ಬರುತ್ತಲ್ಲ ಅವ್ರಿಗೂ ಕೂಡ, ಬಟ್ 15 ಡೇಸ್ ಆದರೂ ಕಂಟಿನ್ಯೂಯೇಷನ್ ನೀವು 2 ಟೈಮ್ಸ್ ಕೊಡಬೇಕು. ಸಂಜೆ 6 o'clock ಮೇಲೆ ತಗೋಬಾರ್ದು, ಬಿಫೋರ್ 6 o'clock ಕೊಡ್ಬೋದು. ಇದನ್ನು 15 ದಿನ ಆದರೂ ಕಂಟಿನ್ಯೂ ಕೊಡಿ. ಡೆಂಗ್ಯೂ ಫೀವರ್ ಇರೋರಿಗೆ ನೀವು ಡಾಕ್ಟ್ರ್ ಹತ್ರ ಹೋಗಿ ದುಡ್ಡು ಖರ್ಚು ಮಾಡಿ ಸೈಡ್ ಎಫೆಕ್ಟ್ ಕೊಡುವಂಥ ಔಷಧಿ ಮಾತ್ರೆಯನ್ನು ತಗೊಳ್ಳೋದಕ್ಕಿಂತ ದೇವರು ನಮಗೆ ಪ್ರಕೃತಿಯುತವಾಗಿ ಕೊಟ್ಟಿರುವ ಈ ಥರ ಮನೆ ಔಷಧಿಗಳನ್ನು ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಣ. ನಾನು ಯಾವಾಗಲೂ ಹೇಳುವಂಥ ಥರ ಈಗಲೂ ಅದೇ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರೂ ಕೂಡ ಮನೆಯನ್ನು ವಾಸ್ತು ಪ್ರಕಾರ ಅಳವಡಿಸಿಕೊಳ್ಳಿ. ನಾನು ಹೋಗಿದ್ದ ಜಾಗದಲ್ಲಿ ಒಬ್ಬರು ತುಂಬ ಕುಡಿತಾ ಇದ್ರಂತೆ. ಯಾವಾಗಲೂ ಅವರು ಕುಡಿಯೋದೇ ಅವ್ರ ಸಂಸಾರನೇ. ತುಂಬ ಬೇಜಾರಲ್ಲಿದ್ದರು. ಅವರು ಏನೇನೋ ಮಾಡಿ ನೋಡಿ ನಾನು ಹೋಗಿ ಸ್ಮಾಲ್ ಒಂಚೂರು ಮಲಗೋ ಫೇಸು ಅದು ಒಂದು ಸ್ಮಾಲ್ ಚೇಂಜ್ ಮಾಡಿಕೊಟ್ಟೆ. ಬಟ್ ಅವರು ಈಗ ಕುಡಿಯೋದನ್ನು ಹಂತವಾಗಿ ಬಿಟ್ಬಿಟ್ರಂತೆ. ಈಗ ಆ ಸಂಸಾರ ಕೂಡ ತುಂಬ ಚೆನ್ನಾಗಿದೆ. ಈಸಿ ರೀ. ವಾಸ್ತು ಬಂದು ದೇವರು ನಮಗೆ ಕೊಟ್ಟಿರುವಂಥ ದೊಡ್ಡ ವರಪ್ರಸಾದ. ಅದನ್ನು ನಾವು ಬಳಸ್ಕೊಂಡು ಬುದ್ಧಿವಂತಿಕೆಯಿಂದ ತಾಂತ್ರಿಕವಾಗಿ ಈ ಕೆಲಸ ಮಾಡಿಕೊಂಡಿವಿ ಅಂದರೆ ಲೈಫ್ ಲಾಂಗ್ ನಾವು ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ, ಇದೆಲ್ಲವೂ ಕೂಡ ನನ್ನ ತಾಯಿ ಆ ದುರ್ಗಾ ದೇವಿಗೆ ಅರ್ಪಣಾ. ಥ್ಯಾಂಕ್ ಯು ಆಲ್. ಗುಡ್ ಲಕ್.